Hi, hello, namaste. Welcome to Social Science Digital Class. Here, I am Chennappa Kanchi, Assistant Teacher, Social Science, Murarji Desai Residential School, Jamapur, Siddhapur. Dear friends and students, this video discuss about social science lesson and I am going to here to use the PPT prepared by Social Science Digital Group. I deliver my warm thanks to Social Science STF Karnataka Digital Group and also thanks to all teachers and technicians who prepared these beautiful slides and PPT behalf of students and me. Thank you very much. Now let me start Auguste Comte 1798-1857. Auguste Comte bagge naavu ivattu abhyasa madona vidyarthigale. Auguste Comte is an important French philosopher. He is the first social philosopher. Auguste Comte, Francinova Pramukha, Mahanchintaka, Ita, Modala Samaja Shastra, Tatvajnani, Atva Samajika Tatvajnani and the Kuda, Karibhagade. So, he is called the father of sociology, Itanana, Ili Samaja Shastra, the Pita Mahantaidi, Karilaktaide. His full name is Isidore, is the full name Isidore Maria Auguste Francisco Xavier Comte. Itana Purna Esaru Enantanandre Isidore Maria Auguste Francisco Xavier Comte. He studied society scientifically and provided the status of a science for sociology. This effort of Auguste Comte was strongly supported by Herbert Spencer, Emily Durkheim, Max Weber, and others. Comte used the word sociology for the first time while delivering the public lecture on positive philosophy. Samaja Shastravanna Vajnanika Adhyana Madi Samaja Shastrake Vijnanada Sthana Manavanna Ivundu Auguste Comte or Sigvante Martare Ivara Prayatnada Balavagi Prayatnavana Balavagi Samartane Madavrali Herbert Spencer Max Weber Matu Emily Durkheim or Kuda ಸೇರಿರ್ತಾರೆ ಇಲ್ಲಿ ಸೋಷಿಯಾಲಜಿ ಅಂತಕ್ಕಂಥದ್ದನ್ನ ಇವರು ಮೊಟ್ಟ ಮೊದಲಿಗೆ ಈ ಪದವನ್ನ ಬಳಸ್ತಾ ಇದ್ದಾರೆ ಸೊ ಅಂಡ್ ಪಾಸಿಟಿವ್ ಫಿಲಾಸಫಿ ಅಂತಕ್ಕಂತಹ ಒಂದು 1839ರಲ್ಲಿ ಪಾಸಿಟಿವ್ ಫಿಲಾಸಫಿ ಅಂತಕ್ಕಂತಹ ವಿಷಯದ ಮೇಲೆ ಸಾರ್ವಜನಿಕವಾಗಿ ಉಪನ್ಯಾಸವನ್ನು ನೀಡುವ ಸಂದರ್ಭದಲ್ಲಿ ಇವರು ಸಮಾಜಶಾಸ್ತ್ರ ಎನ್ನುವಂತಹ ಪದವನ್ನು ಬಳಸ್ತಾರೆ ಪಾಸಿಟಿವ್ ಫಿಲಾಸಫಿಯನ್ನ ಉಪನ್ಯಾಸವನ್ನು ನೀಡುವಾಗ ಇ ವಾಸ್ ಬೋರ್ನ್ ಇನ್ ಮೊಂಟೋಪೆಲಿಯರ್ ಇ ವಾಸ್ ಬೋರ್ನ್ ಇನ್ ಮೊಂಟೋಪೆಲಿಯರ್ ಆಫ್ ಸೌದರ್ನ್ ಫ್ರಾನ್ಸ್ ಆನ್ ಜನವರಿ 1798 ಇನ್ ಕ್ಯಾಥೋಲಿಕ್ ಫ್ಯಾಮಿಲಿ ಈ ಕಂಪ್ಲೀಟೆಡ್ ಈಸ್ ಸ್ಟಡೀಸ್ ಇನ್ ಇಂಪೀರಿಯಲ್ ಸ್ಕೂಲ್ ಈ ಲೇಟರ್ taught at Ecole Polytechnique College. Ivaru Isidore Auguste Marie Francois Xavier Comte ivara moola hesaru ivaru dakshina France na Montpellier embuvalli janistha idare Montpellier embuvalli janistha idare 1798 January 19th ರಂದು ಇವರು ಜನಿಸ್ತಾರೆ ಇವರು ಕ್ಯಾಥೋಲಿಕ್ ಪಂಗಡಕ್ಕೆ ಸೇರಿದಂತಹ ವ್ಯಕ್ತಿಯಾಗಿದ್ರು ಇಂಪೀರಿಯಲ್ ಶಾಲೆಯಲ್ಲಿ ಇವರು ತಮ್ಮ ಆರಂಭಿಕ ಶಿಕ್ಷಣವನ್ನ ಮುಗಿಸ್ತಾರೆ ದೆನ್ ನಂತರ
ಮುಂದೆ ಇಕೋಲೋ ಪಾಲಿಟೆಕ್ನಿಕ್ ಕಾಲೇಜ್ ನಲ್ಲಿ ಅಧ್ಯಾಪಕರಾಗಿ ತಮ್ಮ ಕೊಡುಗೆಯನ್ನು ನೀಡುತ್ತಾರೆ. ಇಸ್ ಮೇಜರ್ ಕಾಂಟ್ರಿಬ್ಯೂಷನ್ಸ್ ಆರ್ ಇವರು ನೀಡಿರತಕ್ಕಂತ ಪ್ರಮುಖ ಕೊಡುಗೆಗಳು ಅಂತ ಹೇಳಿ ನೋಡೋದಾದ್ರೆ ಪಾಸಿಟಿವ್ ಫಿಲಾಸಫಿ 1839 ಇಲ್ಲಿ ಪಾಸಿಟಿವ್ ಫಿಲಾಸಫಿ ಅಂತಕ್ಕಂತ ಒಂದು ಗ್ರಂಥವನ್ನು ಬರೀತಾರೆ 1839. ಅಂಡ್ ಪಾಸಿಟಿವ್ ಪೊಲೈಟ್ ಆರ್ ಪಾಸಿಟಿವ್ ಪಾಲಿಟಿ ಅಂತಕ್ಕಂಥದ್ದು 1851 ಬರೀತಾರೆ. ವುಮೆನ್ ಬ್ಲಿಸಮ್ 1857. ಹಾಕೇಸ್ ಕಾಂಟೆ ಹು ರೋಟ್ ಮೆನಿ ಅದರ್ ಇಂಪಾರ್ಟೆಂಟ್ ಬುಕ್ಸ್ ಆನ್ ಸೋಷಿಯಾಲೋಸಿ ಸೋಷಿಯಾಲೋಸಿ ಅಂಡ್ ಡೈಡ್ ಆನ್ September 5, 1857 ಅಟ್ ದ ಏಜ್ ಆಫ್ 59 ಇಯರ್ಸ್. ಪಾಸಿಟಿವ್ ಫಿಲಾಸಫಿ 1839 ಬರೆದ್ರು, ಪಾಸಿಟಿವ್ ಪಾಲಿಟಿ ಅಂತಕ್ಕಂಥದ್ದನ್ನ 1851 ಬರೀತಾರೆ. ವುಮೆನ್ ರಿಲೀಜನ್ ಅಂದ್ರೆ ವುಮೆನ್ ರಿಲೀಜನ್ ಅಂತಕ್ಕಂಥ ಮತ್ತೊಂದು ಗ್ರಂಥವನ್ನು 1857 ಬರೀತಾರೆ ಆಗಸ್ಟ್ ಕಾಮ್ಟೆ ಅವರು. ಹೀಗೆ ಇನ್ನೂ ಹಲವಾರು ಪುಸ್ತಕಗಳನ್ನು ಬರೀತಾರೆ. 1857 September 5 ಇವರು ತಮ್ಮ 59 ವಯಸ್ಸಿನಲ್ಲಿ ಮರಣವನ್ನ ಹೊಂದ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಒನ್ ಇಸ್ ಎ ಕಾರ್ಲ್ ಮಾರ್ಕ್ಸ್ 1883. Karl Marx is an important social thinker of a world repute of 19th century common era. He was a political revolutionary, clever organizer and a sensitive work writer. ಸಾಮಾನ್ಯಕ್ಕೆ 19ನೇ ಶತಮಾನದಲ್ಲಿ ವಿಶ್ವಮಾನ್ಯವಾದಂತಹ ಸಾಮಾಜಿಕ ಚಿಂತಕ ಇವರಾಗಿದ್ದಾರೆ ಕಾರ್ಲ್ ಮಾರ್ಕ್ಸ್ ಅವರು. ಇವರೊಬ್ಬ ರಾಜಕೀಯ ಕ್ರಾಂತಿಕಾರಿ ಪುರುಷರಾಗಿದ್ರು, ಚತುರ ಸಂಘಟಕರಾಗಿದ್ರು, ಹಾಗೆ ತೀಕ್ಷ್ಣ ಬರಹಗಾರರು ಕೂಡ ಹೌದು. ಕಾರ್ಲ್ ಮಾರ್ಕ್ಸ್ ಇಸ್ ಕಾಲ್ಡ್ ಆಸ್ ದ ಫೌಂಡರ್ ಆಫ್ ಕ್ಲಾಸ್ ಸ್ಟ್ರಗಲ್ ಥಿಯರಿ. ಕಾರ್ಲ್ ಮಾರ್ಕ್ಸ್ ರನ್ನ ವರ್ಗ ಸಂಘರ್ಷ ಸಿದ್ಧಾಂತದ ಪ್ರವರ್ತಕರು ಅಂತ ಹೇಳಿ ಕರೆಯಲಾಗಿದೆ. ವರ್ಗ ಸಂಘರ್ಷ ಸಿದ್ಧಾಂತದ ಪ್ರವರ್ತಕರು ಅಥವಾ ಸಂಸ್ಥಾಪಕರು ಅಂತ ಹೇಳಿ ಕರೆಯಲಾಗಿದೆ. His thoughts on working class and laborers led to a new direction in labor struggle. ಇವರು ದುಡಿಯುವ ವರ್ಗಗಳಿಗೆ ಮತ್ತು ಕಾರ್ಮಿಕರನ್ನ ಕುರಿತು ನಡೆಸಿದಂತಹ ಚಿಂತನೆ, ಅಧ್ಯಯನ ಹಾಗೆ ಬರವಣಿಗೆಗಳು ಕಾರ್ಮಿಕರ ಹೋರಾಟಕ್ಕೆ ಹೊಸ ದಿಕ್ಕನ್ನ ನೀಡಿವೆ. Marx was born on May 5th, 1818 in Trier of Germany. He was born Heinrich and Henriette Marx. Henriette Pre-Marx, okay. Henriette Pressburg or Pressburg. Marx ಅವರು May 5, 1818 ಇಲ್ಲಿ ಜರ್ಮನಿಯ ಟ್ರಿಯರ್ ಎನ್ನುವಲ್ಲಿ ಜನಿಸ್ತಾರೆ. ಇವರ ಪಾಲಕರು ಹೆನ್ರಿಚ್ ಮತ್ತು ಹೆನ್ರಿಯೆಟ್ ಪ್ರೆಸ್ಬರ್ಗ್ ಅಂತಕ್ಕಂಥವರು. ಇಸ್ ಮೇಜರ್ ಕಾಂಟ್ರಿಬ್ಯೂಷನ್ಸ್ ಇವರ ಮುಖ್ಯವಾದಂತಹ ಕೊಡುಗೆಗಳನ್ನು ನಾವು ನೋಡೋದಾದ್ರೆ ದಾಸ್ ಕ್ಯಾಪಿಟಲ್ 1865, ದ ಓಲಿ ಫ್ಯಾಮಿಲಿ, ದೆನ್ ಜರ್ಮನ್ ಐಡಿಯಾಲಜಿ 1845 ಅಂಡ್ The Manifesto of Communist Party 1848 and others. These are the very important major contribution from Karl Marx. Karl Marx died on March 14, 1883. Even after a century of his death, theories advocated by Marx have renamed revolution. ಕಾರ್ಲ್ ಮಾರ್ಕ್ಸ್ ಅವರು March 14, 1883 ಸಾವನ್ನಪ್ಪುತ್ತಾರೆ. ಅವರ ಮರಣದ ನಂತರ ಶತಮಾನ ಕಳೆದರೂ ಕೂಡ ಅವರ ವಿಚಾರಧಾರೆಗಳು ಇಂದಿಗೂ ಕೂಡ ಏನಾಗಿವೆ, ಜೀವಂತವಾಗಿವೆ. ನೆಕ್ಸ್ಟ್ ಎಮಿಲಿ ಡರ್ಕಿಮ್ 1858-1917. ಎಮಿಲಿ ಡರ್ಕಿಮ್ ಇಸ್ ದ ಇಂಪಾರ್ಟೆಂಟ್ ಸೋಷಲಿಸ್ಟ್ ಆಫ್ 19th ಸೆಂಚುರಿ ಫ್ರಾನ್ಸ್. ಫ್ರಾನ್ಸಿನ 19ನೇ ಶತಮಾನದ ಅತ್ಯಂತ ಪ್ರಮುಖ ಸಾಮಾಜಿಕ ಚಿಂತಕರು ಇವರಾಗಿದ್ದಾರೆ, ಸಮಾಜ ಶಾಸ್ತ್ರಜ್ಞರು ಇವರಾಗಿದ್ದಾರೆ.
While Auguste Comte is called as the father of sociology, Durkheim is called as the father of development of sociology. ಸಮಾಜಶಾಸ್ತ್ರದ ಪಿತಾಮಹ ಅಂತ ಹೇಳಿ ನಾವ್ ಏನ್ ಮಾಡ್ತಾ ಇದೀವಿ, ಆಗಸ್ಟ್ ಕಾಂತೆ ಅವರನ್ನ ಕರೆದ್ರೆ ಇಲ್ಲಿ ಡರ್ಕಿಮ್ ಅವರನ್ನ, ಇಲ್ಲಿ ಡರ್ಕಿಮ್ ಅವರನ್ನ ಸಮಾಜಶಾಸ್ತ್ರದ ಬೆಳವಣಿಗೆಯ, ಸಮಾಜಶಾಸ್ತ್ರದ ಬೆಳವಣಿಗೆಯ ಒಂದು ಪಿತಾಮಹ ಅಂತ ಹೇಳಿ ಕರೀತಾ ಇದೀವಿ. ಡರ್ಕಿಮ್ ವಾಸ್ ಬೋರ್ನ್ ಆಟ್ ಎಪಿನೌ. ಡರ್ಕಿಮ್ ವಾಸ್ ಬೋರ್ನ್ ಆಟ್ ಎಪಿನೌ ಆಫ್ ಅ ಲೋರೆನ್ ರೀಜನ್ ಆಫ್ ಫ್ರಾನ್ಸ್. On April 15th, 1858, he belonged to Jew's family. Ebony Durkheim avaru France ina Lorraine anuvantha prantyada Epinal embali janisthare. Ivaru April 15th, 1858 ralli janisidru. Ivaru oba Yehudi kutumbakke seridantavaragiddru. Then major contributions of Emily Durkheim. The Division of Labor in Society, 1893, Suicide, 1897, and third one, Rules of Sociological Method, 1895, then the Eliminatory Reforms of Religious Life, 1912, and others. These are the very important major contribution from Durkheim, Emily Durkheim. He died at the age of 59 years. ಇತರು ಕೂಡ ಎಮಿಲಿ ಡರ್ಕಿಮ್ ಅವರು ಕೂಡ ತಮ್ಮ 59ನೇ ವಯಸ್ಸಿನಲ್ಲಿ ಮರಣವನ್ನ ಅಪ್ತಾರೆ. Then one more sociologist, Max Weber, 1864-1920, common era. Max Weber is an unforgettable personality in the field of social sciences. He was one of the most prominent writers and politicians of Germany. ಇಲ್ಲಿ ಮ್ಯಾಕ್ಸ್ ವೆಬರ್ ಸಮಾಜಶಾಸ್ತ್ರದಲ್ಲಿ ಒಬ್ಬ ಅವಿಸ್ಮರಣೀಯ ವ್ಯಕ್ತಿತ್ವದ ವ್ಯಕ್ತಿ. ಇವರು ಜರ್ಮನಿಯ ಪ್ರಭಾವಿ ಬರಹಗಾರರಲ್ಲಿ ಒಬ್ಬರು, ಹಾಗೆ ಪ್ರತಿಭಾವಂತ ರಾಜಕಾರಣಿಯೂ ಕೂಡ ಒಬ್ಬರಾಗಿದ್ದಾರೆ. He was born Erfurt. He was born Erfurt in West Germany on April 21, 1864, a Protestant family. ಇವರು ಪಶ್ಚಿಮ ಜರ್ಮನಿಯಲ್ಲಿ ಇರ್ತಕ್ಕಂತ ಎರ್ಫರ್ಟ್ ಅಂತಕ್ಕಂತ ಸ್ಥಳದಲ್ಲಿ ಜನಿಸ್ತಾರೆ. April 21, 1864 ಪ್ರೊಟೆಸ್ಟೆಂಟ್ ಒಂದು ಕುಟುಂಬಕ್ಕೆ ಸೇರಿದಂತವರಾಗಿದ್ದಾರೆ. He started his teaching career at Berlin University. He died at the age of 56. ಇವರು ತಮ್ಮ ವೃತ್ತಿ ಜೀವನವನ್ನ ಇಲ್ಲಿ ಬರ್ಲಿನ್ ಯೂನಿವರ್ಸಿಟಿಯಿಂದ ಆರಂಭ ಮಾಡ್ತಾರೆ, ಹಾಗೆ ತಮ್ಮ 56ನೇ ವಯಸ್ಸಿನಲ್ಲಿ ಸಾವನ್ನಪ್ಪುತ್ತಾರೆ. ದನ್ ಬೇಸರ್ ಕಾಂಟ್ರಿಬ್ಯೂಷನ್ಸ್ ಆಫ್ ಮ್ಯಾಕ್ಸ್ ವೆಬರ್. ದ ಪ್ರೊಟೆಸ್ಟೆಂಟ್ ಎಥಿಕ್ಸ್ ಅಂಡ್ ದ ಸ್ಪಿರಿಟ್ ಆಫ್ ಕ್ಯಾಪಿಟಾಲಿಸಮ್, 1904, ಅಂಡ್ ಸೆಕೆಂಡ್ ಒನ್ ದ ಸಿಟಿ, ಅಂಡ್ ಥರ್ಡ್ ಒನ್ ಎಕಾನಮಿ ಅಂಡ್ ಸೊಸೈಟಿ ಅಂಡ್ ಅದರ್ಸ್. ದೀಸ್ ಆರ್ ದ ವೆರಿ ಇಂಪಾರ್ಟೆಂಟ್ ಕಾಂಟ್ರಿಬ್ಯೂಷನ್ ಫ್ರಾಮ್ ಮ್ಯಾಕ್ಸ್ ವೆಬರ್. ಓಕೆ, ಥ್ಯಾಂಕ್ ಯು ಫಾರ್ ವಾಚಿಂಗ್ ಅಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್. ಥ್ಯಾಂಕ್ ಯು ಒನ್ ಅಂಡ್ ಆಫ್.